ರೈತ ಮಹಿಳೆ ಜಯಶ್ರೀ ಬಗ್ಗೆ ಈಗ ಜೆಡಿಎಸ್ ಅವಹೇಳನ ಮಾಡಿದೆ. ಫೇಸ್ಬುಕ್ನಲ್ಲಿ ಕೊಡಗು ಜೆಡಿಎಸ್ ಎನ್ ಪೇಜ್ ಇದೆ, ಈ ಪೇಜ್ನಿಂದ ಪೋಸ್ಟ್ ಮಾಡಲಾಗಿದೆ. ಜಯಶ್ರೀ ಡೀಲ್ ರಾಣಿ ಅಂತ ಹೇಳಿ ಅವಹೇಳನಕಾರಿಯಾಗಿ ಪೋಸ್ಟ್ ಮಾಡಲಾಗಿದೆ. ನೀವು ನೆನಪಿರ್ಬೋದು, ಜಯಶ್ರೀ ಬೆಳಗಾವಿಯಲ್ಲಿ ಹೋರಾಟ ಮಾಡಿದವರು, ಕೇವಲ 20 ದಿನಗಳ ಹಿಂದೆ ರೈತ ಸಂಘದಿಂದ ಸದಸ್ಯ ಪಡೆದಿದ್ದಾರೆ ಅಂತ ಹೇಳಿ ಆರೋಪ ಮಾಡಲಾಗಿದೆ. ಪೋಸ್ಟ್ನಲ್ಲಿ ಯಡಿಯೂರಪ್ಪ ಫೋಟೋ ಹಾಕಿ ಅವಹೇಳನ ಮಾಡಲಾಗಿದೆ. ಜಯಶ್ರೀ ಎನ್ನುವಂಥ ಮಹಿಳೆಯನ್ನು ಕಬ್ಬು ಹೋರಾಟ, ಕಬ್ಬು ಬೆಳೆಗೆ ಸಂಬಂಧಪಟ್ಟಂತಹ ಹೋರಾಟ ಮಾಡ್ತಾ ಇದ್ರು. ಬೆಂಬಲ ಬೆಲೆ ಕೊಡೋದಾಗಿರಬಹುದು, ಇನ್ನು ಬಾಕಿ ಹಣ ಕೊಡಬೇಕಾಗಿದೆ, ಅದನ್ನು ಕಾರ್ಖಾನೆಗಳಿಂದ ಕೊಡಬೇಕು ಅಂತ ಹೇಳಿ ಪ್ರತಿಭಟನೆಯನ್ನು ಸುವರ್ಣಸೌಧದ ಮುಂದೆ ಏನು ಮಹಿಳೆ ಮಾಡ್ತಾ ಇದ್ರು. ಆ ಮಹಿಳೆಗೆ ಕುಮಾರಸ್ವಾಮಿ ಒಂದೆರಡು ಹೇಳಿಕೆಯನ್ನು ಕೊಟ್ಟರು. ಈಗ ಜೆಡಿಎಸ್ ಪಕ್ಷದಿಂದ, ಅದು ಕೊಡಗು ಜೆಡಿಎಸ್ ಏನು ಪೇಜ್ ಇದೆ, ಫೇಸ್ಬುಕ್ ಪೇಜ್, ಈ ಫೇಸ್ಬುಕ್ ಪೇಜ್ನಿಂದ ಜಯಶ್ರೀ ವಿರುದ್ಧ ಅವಹೇಳನಕಾರಿಯಾಗಿ ಪೋಸ್ಟ್ ಮಾಡಲಾಗಿದೆ. ಡೀಲ್ ರಾಣಿ ಅಂತ ಹೇಳಿ ಬರೆಯಲಾಗಿದೆ. ಈ ಮಹಿಳೆ ವಿರುದ್ಧ ಈಗ ಒಂದಿಷ್ಟು ಮಾತುಗಳನ್ನು ಆ ಪೇಜ್ನಲ್ಲಿ ಬರೆಯಲಾಗಿದ್ದು, ಅಷ್ಟೇ ಅಲ್ಲದೆ ಯಡಿಯೂರಪ್ಪನವ್ರನ್ನ ಕೂಡ ಅಲ್ಲಿ ಒಂದು ಫೋಟೋವನ್ನು ಹಾಕಿ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರ ಆಗ್ತಾ ಇದ್ದಂತೆ ಏನು ರೈತ ಮಹಿಳೆ ಬಗ್ಗೆ ವಿವಾದಾತ್ಮಕ ಪೋಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಫೇಸ್ಬುಕ್ ಪೋಸ್ಟ್ ಅನ್ನ ಕೊಡಗು ಜೆಡಿಎಸ್ ನಿಂದ ಏನು ಡಿಲೀಟ್ ಮಾಡಲಾಗಿದೆ. ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರ ಆಗ್ತಾ ಇದ್ದಂತೆ ಅವರು ಈಗ ಡಿಲೀಟ್ ಮಾಡಿದ್ದಾರೆ. ಬಹಳಷ್ಟು ವ್ಯಾಪಕವಾಗಿ ಟೀಕೆ ಈ ಒಂದು ಪೇಜ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬರ್ತಾ ಇತ್ತು. ಯಾಕಂದ್ರೆ ರೈತ ಮಹಿಳೆ ಬಗ್ಗೆ ಈ ರೀತಿಯಾಗಿ ಅವಹೇಳನಕಾರಿಯಾಗಿ ಪೋಸ್ಟ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಪ್ರಶ್ನೆ ಇಲ್ಲಿ ಉದ್ಭವವಾಗಿತ್ತು. ಈಗ ಮಾಧ್ಯಮಗಳಲ್ಲಿ ಸುದ್ದಿ ಹರಡ್ತಾ ಇದ್ದಂತೆ ಜಯಶ್ರೀ ಡೀಲ್ ರಾಣಿ ಅಂತ ಹೇಳಿ ಏನು ಅವಹೇಳನಕಾರಿಯಾಗಿ ಪೋಸ್ಟ್ ಮಾಡಿದ್ರು, ಅದನ್ನ ಈಗ ಡಿಲೀಟ್ ಮಾಡಿದ್ದಾರೆ. ಎಸ್ ಜಯಶ್ರೀ ವಿರುದ್ಧ ಏನು ಕೊಡಗು ಜೆಡಿಎಸ್ ಫೇಸ್ಬುಕ್ ಪೇಜ್ನಿಂದ ಅವಹೇಳನಕಾರಿಯಾಗಿ ಪೋಸ್ಟ್ ಮಾಡಲಾಗಿತ್ತು. ಇವ್ರನ್ನ ಡೀಲ್ ರಾಣಿ ಅಂತ ಹೇಳಿ ಪೋಸ್ಟ್ ಮಾಡಿದ್ರು. ಅಷ್ಟೇ ಅಲ್ಲದೆ BS ಯಡಿಯೂರಪ್ಪನವರ ಫೋಟೋ ಕೂಡ ಹಾಕಿ ಅಲ್ಲಿ ಅಣುಕನ್ನ ಮಾಡಲಾಗಿತ್ತು. ಕುಮಾರಸ್ವಾಮಿಯವರೇ ಹೇಗಿತ್ತು ನನ್ನ ಆಟ ಅಂತ ಹೇಳಿ ಅಲ್ಲಿ ಪಕ್ಕದಲ್ಲಿ ಯಡಿಯೂರಪ್ಪನವರ ಫೋಟೋ ಒಂದೇ ಇಟ್ಟು ಜಯಶ್ರೀ ಕುರಿತಾಗಿ ಒಂದು ಅವಹೇಳನಕಾರಿಯಾಗಿ ಪೋಸ್ಟ್ ಅನ್ನ ಮಾಡಲಾಗಿತ್ತು. ಅದಾದ ನಂತರ ಈಗ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇತ್ತು. ಈ ಹಿಂದೆ ಕುಮಾರಸ್ವಾಮಿಯವರು ಏನು ನೀಡಿದಂತಹ ಹೇಳಿಕೆ ಆ ಮಹಿಳೆಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡೀ ರಾಜ್ಯಾದ್ಯಂತ ಆಕ್ರೋಶ ಕಂಡು ಬಂತು. ಈಗ JDSನ ಒಂದು ಏನು ಪೇಜ್ ಇದೆ, ಅಧಿಕೃತವಾದಂತಹ ಕೊಡಗು ಜಿಲ್ಲೆಯ ಪೇಜ್ ಇದೆ, ಆ ಪೇಜ್ನಲ್ಲಿ ನೀವು ಈ ಕಡೆ ನೋಡ್ತಾ ಇದ್ರ ದೃಶ್ಯಾವಳಿಯಲ್ಲಿ ಎಡಭಾಗಕ್ಕೇನು JDS ಕೊಡಗು ಡಿಸ್ಟ್ರಿಕ್ ಅಂತ ಇದೆ. ಕುಮಾರಸ್ವಾಮಿ ಅವರೇ ಹೇಗಿತ್ತು ನನ್ನ ಆಟ ಅಂತ ಏನು ಅಲ್ಲಿ ಅವಾಚ್ಯ ಶಬ್ದದಿಂದ ಪದವನ್ನು ಬಳಸಿ ಒಂದು ಪೋಸ್ಟ್ ಮಾಡಲಾಗಿದೆ. ನೀವು ಕೂಡ ನೋಡ್ತಾ ಇದ್ರ ದೃಶ್ಯಾವಳಿಯಲ್ಲಿ ಈ ಪೇಜನ್ನು ಈಗ ಡಿಲೀಟ್ ಮಾಡಿದ್ದಾರೆ. ಇಷ್ಟೊತ್ತು ಈ ಪೇಜ್ನಲ್ಲಿ ರೈತ ಮಹಿಳೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಸದಸ್ಯತ್ವ ಪಡೆದಿದ್ದು 31 ಅಕ್ಟೋಬರ್ 2018 ಡೀಲ್ ರಾಣಿ ಅನ್ನುವ ರೀತಿಯಲ್ಲಿ ಒಂದು ಪೋಸ್ಟ್ ಮಾಡಲಾಗಿತ್ತು. ವ್ಯಾಪಕವಾದಂತಹ ಟೀಕೆ ವ್ಯಕ್ತವಾದಂತಹ ಹಿನ್ನೆಲೆಯಲ್ಲಿ ಮಾಧ್ಯಮದಲ್ಲಿ ಯಾವಾಗ ಪ್ರಸಾರ ಆಯಿತು ಈ ಸುದ್ದಿ, ಈಗ ಅವರು ಡಿಲೀಟ್ ಮಾಡಿದ್ದಾರೆ. ಆದರೆ ಪ್ರಶ್ನೆ ಉದ್ಭವಿಸೋದಿಲ್ಲ. ಒಂದು ಕಡೆಗೆ ಕುಮಾರಸ್ವಾಮಿಯವರು ರೈತ ಮಹಿಳೆ ಕುರಿತಾಗಿ ಹೇಳಿಕೆಯನ್ನು ಕೊಡ್ತಾರೆ, ಇನ್ನೊಂದು ಕಡೆಗೆ ಅವರ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳು ಈ ರೀತಿಯಾಗಿ ಅಧಿಕೃತವಾದಂಥ ಒಂದು ಪೇಜ್ನಲ್ಲಿ ಪೋಸ್ಟ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ರೈತ ಮಹಿಳೆಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈಗಾಗಲೇ ಏನು ಎಷ್ಟು ಜನ ಅವ್ರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ರು, ಆದರೂ ಕೂಡ ಈಗ ಮತ್ತೆ ಅದೇ ವಿಚಾರವನ್ನು ಇವರು ಕೆಣಕಿರೋದು ಎಷ್ಟರ ಮಟ್ಟಿಗೆ ಸರಿ?
ಎಸ್ ನೀವು ನೋಡ್ತಿದ್ದೀರಾ ಈ ಪೋಸ್ಟ್ನಲ್ಲಿ ನೋಡ್ತಾ ಇದ್ದಾರೆ, ಕೇವಲ 20 ದಿನಗಳಲ್ಲಿ ಅಕ್ಕ ಇಷ್ಟು ದೊಡ್ಡ ಹೋರಾಟ ಮಾಡೋದಕ್ಕೆ ಬಿಜೆಪಿ ಬಳಿ ಎಷ್ಟು ಹಣ ತೆಗೆದುಕೊಂಡಿದ್ದೀರಾ ಅನ್ನುವಂಥ ಒಂದು ಪ್ರಶ್ನೆಯನ್ನು ಮಾಡಿರುವಂಥದ್ದು ನೀವು ನೋಡ್ತಿದ್ದೀರ ದೃಶ್ಯಾವಳಿಯಲ್ಲಿ. ಕೇವಲ 20 ದಿನಗಳಲ್ಲಿ ಅಕ್ಕ ಇಷ್ಟು ದೊಡ್ಡ ಹೋರಾಟ ಮಾಡೋದಕ್ಕೆ ಬಿಜೆಪಿ ಬಳಿ ಎಷ್ಟು ಹಣವನ್ನು ನೀವು ಪಡೆದಿದ್ದೀರಾ. ಇನ್ನೊಂದು ಕಡೆಗೆ ಯಡಿಯೂರಪ್ಪನವರು ಫೋಟೋವನ್ನು ಹಾಕಿದ್ದಾರೆ, ಅಂದರೆ ಡೀಲ್ ರಾಣಿ ಸದಸ್ಯತ್ವ ಪಡೆದಿರೋದು 31 ಅಕ್ಟೋಬರ್ 2018 ಅಂತ ಹೇಳಿ ಏನು ಮೇಲ್ಭಾಗದಲ್ಲಿ ಬರೆದಿದ್ದಾರೆ. ಇವರು ಕೇವಲ 18 ದಿನ 20 ದಿನ ಇತ್ತು ಸದಸ್ಯತ್ವ ಪಡೆದಿರೋದು, ಆದರೆ ಏಕಾಏಕಿಯಾಗಿ ಇಷ್ಟು ದೊಡ್ಡ ಮಟ್ಟದ ಹೋರಾಟ ಮಾಡೋದಕ್ಕೆ ಹೇಗೆ ಸಾಧ್ಯ ಅನ್ನುವಂಥ ಪ್ರಶ್ನೆಯನ್ನು ಈ ಒಂದು ಪೇಜ್ ಮುಖಾಂತರ ಮಾಡಲಾಗಿದೆ.